ಎಸ್ಟಿ ಮೀಸಲಾತಿ ಹೋರಾಟದಲ್ಲಿ ಆರ್ಎಸ್ಎಸ್ ಕೈವಾಡ ಇಲ್ಲ ಮಾಜಿ ಸಿಎಂ ಸಿದ್ದರಾಮಯ್ಯ ಅವರ ಈ ರೀತಿಯ ಹೇಳಿಕೆಗೆ ನಿರಂಜನಾನಂದಪುರಿ ಸ್ವಾಮೀಜಿ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರ ಒಪ್ಪಿಗೆಯನ್ನ ಪಡೆದೆ ನಾನು ಈಶ್ವರಪ್ಪ ಅವರ ಮನೆಗೆ ಹೋಗಿದ್ದು ಸಿದ್ದರಾಮಯ್ಯ ಒಪ್ಪಿಗೆ ಪಡೆದೆ ಮೀಸಲಾತಿ ಹೋರಾಟವನ್ನ ಶುರು ಮಾಡಿದ್ದು ಹೋರಾಟದ ಹಿಂದೆ ಆರ್ಎಸ್ಎಸ್ ಕೈವಾಡ ಇಲ್ಲ ದೆಹಲಿಯಲ್ಲಿ ಬಿಎಲ್ ಸಂತೋಷ್ರನ್ನ ಭೇಟಿ ಮಾಡಿದ್ದು ನಿಜ ಹಾಗಂದ ಮಾತ್ರಕ್ಕೆ ಆರ್ಎಸ್ಎಸ್ ಕೈವಾಡ ಇದೆ ಅಂತ ಹೇಳೋಕೆ ಸಾಧ್ಯ ಇಲ್ಲ ಹೀಗಂತ ದಾವಣಗೆರೆಯಲ್ಲಿ ಕಾಗಿನೆಲೆ ನಿರಂಜನಾನಂದಪುರಿ ಸ್ವಾಮೀಜಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಎಸ್ಟಿ ಮೀಸಲಾತಿ ಹೋರಾಟದಲ್ಲಿ ಆರ್ಎಸ್ಎಸ್ ಅವರ ಕೈವಾಡ ಇದೆ ಅಂತ ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನ ಕೊಟ್ಟಿದ್ರು ಆ ಹೇಳಿಕೆಗೆ ಸಂಬಂಧಪಟ್ಟಂತೆ ಇದೀಗ ನಿರಂಜನಾನಂದಪುರಿ ಸ್ವಾಮೀಜಿ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ ಇಲ್ಲಿ ಆರ್ಎಸ್ಎಸ್ ಕೈವಾಡ ಇಲ್ಲ ದೆಹಲಿಯಲ್ಲಿ ನಾನು ಹೋಗಿ ಬಿಎಲ್ ಸಂತೋಷ್ ರವರನ್ನ ಭೇಟಿ ಮಾಡಿದ ನಿಜ ಆದರೆ ಆರ್ಎಸ್ಎಸ್ ಕೈವಾಡ ಇದೆ ಅನ್ನೋದು ಸುಳ್ಳು ಅಂತ ಹೇಳಿದ್ದಾರೆ ಸ್ವಾಮೀಜಿ ದೆಹಲಿ ಒಳಗಡೆ ಸಂತೋಷ್ ಜಿಯನ್ನ ಭೇಟಿ ಮಾಡಿದ ಸತ್ಯ ನಾವು ಆರ್ಎಸ್ಎಸ್ ಸಂತೋಷ್ ಅವರನ್ನ ಭೇಟಿ ಮಾಡಿರಲಿಲ್ಲ ರಾಷ್ಟ್ರೀಯ ಭಾರತೀಯ ಜನತಾ ಪಕ್ಷದ ಸಂಘಟನಾ ಕಾರ್ಯದರ್ಶಿ ಆಗಿರತಕ್ಕಂತ ಸಂತೋಷ್ ಅವರನ್ನ ಭೇಟಿ ಮಾಡಿ ರಾಷ್ಟ್ರೀಯ ಭಾರತೀಯ ಜನತಾ ಪಾರ್ಟಿ ಪಕ್ಷದ ಸಂಘಟನಾ ಕಾರ್ಯದರ್ಶಿ ಆಗಿರತಕ್ಕಂತ ಸಂತೋಷ್ ಅವರನ್ನು ಕೂಡ ಭೇಟಿ ಮಾಡಿ ಅವರು ಮನವಿಯನ್ನು ಕೊಟ್ಟಿದ್ದೀವಿ ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ದಾರೆ ಅನ್ನುವಂತ ಅವರೊಬ್ಬರ ಕರ್ನಾಟಕದ ಪ್ರತಿನಿಧಿ ಆಗಿದ್ರು ಇಲ್ಲಿಯ ವಾತಾವರಣಗಳು ಕೂಡ ಅವರಿಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ಮತ್ತೆ ಅವರು ಪಕ್ಷದ ಸಂಘಟನಾ ಕಾರ್ಯದರ್ಶಿ ಆಗಿರೋದ್ರಿಂದ ಅವರನ್ನು ನಾವು ಭೇಟಿ ಮಾಡಿರತಕ್ಕಂತದ್ದು ಸತ್ಯ ಅದರ ಜೊತೆಗೆ ಪ್ರಹ್ಲಾದ್ ಜೋಶಿ ಅವರನ್ನು ಕೂಡ ನಾವು ಅವರನ್ನು ಸಂಪರ್ಕ ಮಾಡಿದೀವಿ ಅವರು ಕೂಡ ಸಕಾರಾತ್ಮಕವಾಗಿ ಕೂಡ ಸ್ಪಂದಿಸಿದ್ದಾರೆ ಒಟ್ಟಾರೆ ಕೆಲವು ಅದನ್ನ ಅವರು ತಮ್ಮ ವೈಯಕ್ತಿಕ ಅಭಿಪ್ರಾಯಗಳನ್ನು ಹೇಳ್ತಾರೆ ಈ ಸಂಘಟನೆ ವಿರುದ್ಧ ಜೊತೆಗೆ ಯಾರ ಕೈವಾಡನು ಇಲ್ಲ ಯಾವ ಕೈವಾಡನು ಇಲ್ಲ ನಾವು ನಮಗೆ ಬೇಕಾಗಿರತಕ್ಕಂತದ್ದು ಎಸ್ಟಿ ಮೀಸಲಾತಿ ಎಸ್ಟಿ ಮೀಸಲಾತಿಗೆ ನೀವು ಕೊಡ್ತೀವಿ ಅಂತಂದು ಯಾರು ಹೇಳಿದ್ರು ಕೂಡ ಈ ಸಮಿತಿಯಿಂದ ಸಮುದಾಯದನ್ನ ನಾವು ಸ್ವಾಗತಿಸುತ್ತೇವೆ ಅನ್ನುವಂತ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ಬಹಳ ಸ್ಪಷ್ಟವಾಗಿ ಆ ಗೊಂದಲಕ್ಕೆ ನಿವಾರಣೆಯನ್ನು ಮಾಡ್ತಾ ಇದ್ದೀನಿ ಸಿದ್ದರಾಮಯ್ಯನವರು ನಮ್ಮ ಸಮಾಜದ ನಾಯಕರು ಇಂತ 100 ಸಂಘಟನೆ ಹುಟ್ಟಿಕೊಂಡ್ರು ಅವರ ವರ್ಚಸ್ಸನ್ನು ಅವರ ಇದನ್ನ ಯಾರು ಕೂಡ ಕೆಡಿಸಲಿಕ್ಕೆ ಆಗೋದಿಲ್ಲ ಅವರು ಯಾವತ್ತಿದ್ರು ನಮ್ಮ ಸಮಾಜದ ನಾಯಕರು ಹೈಂದ ನಾಯಕರು ಅವರು ಹಾಗಾಗಿ ಅವ್ರನ್ನ ಕರೆಯುವಂಥದ್ದನ್ನಕ್ಕಿಂತ ನಾವು ಹೋಗಿ ಫಸ್ಟ್ ಹೋಗಿ ಅವ್ರಿಗೆ ತಾನೇ ಮನವಿ ಮಾಡ್ಕೊಂಡಿರ್ತಕ್ಕಂಥದ್ದು ಅವ್ರು ಯಾವಾಗ ಬಂದರೂ ಕೂಡ ಈ ಎಸ್ ಟಿ ಹೋರಾಟ ಸಮಿತಿ ಸ್ವಾಮಿಗಳು ಅವ್ರನ್ನ ನಾವು ಸ್ವಾಗತ ಮಾಡಲಿಕ್ಕೆ ರೆಡಿಯಾಗಿದ್ದೀವಿ ಅನ್ನುವಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ